ಇದೇನು ಗಣಗರ್ಜನೆ ಕೊಂದ ವಿಶ್ವರೂಪರು ಅಥವಾ ದಕ್ಷ ಬ್ರಹ್ಮನ ಕೊಂದ ಇರುಬದರು ತಾರಕಾಸುರ ಸಂಹಾರ ಮಾಡಿದ ಆರ್ಮುಖ ಸನ್ಮುಖರ ಯಾರಾದರಾಗನ ಈ ಕ್ಷಣ ಮಾತಪ್ಪನ ಬಿಟ್ಟದು ನಮ್ಮ ರಾಜಧಾನಿಯಾದ ತೋರ ಬಗಲಿ ತೋರ ಕಟ್ಟುವಂತರಾಗುತ್ತಮ್ಮ. ಇದೇ ನೋಡಿ ನಿನಗೆ ಪ್ರಚಂಡನಾದ ಹಾಕದನೆ ಬಿಡಿದ ನಿನ್ನ ಸಂಶಯ ಮಾತಿನ ಬೇಗನೆ ನಮ್ಮ ಮೇಲೆ ಪರಾಕ್ರಮ ತೋರುವಾದ ಮನದಾವನೆ ಆಗಿರಲ್ಲ. ತಕ್ಷಣ ಅವರನ್ನು ತಂದ ನಿನ್ನ ಎದುರಿಗೆ ನಿಲ್ಲಿಸುವನೆ ಪಡೆಯುಪತಿ ನೋಡು ನನ್ನ ಸುದರ್ಶನೆಂಬ ಭ್ರಷ್ಟ ಪ್ರಸೂದನೆಂಬ ಕುಲ್ಲ ನೀನು ದ್ಯಾವ ದೊಡ್ಡ ಪರಾಕ್ರಮ ಎಂದು ಎನ್ನಡದ ಸಂಹಾರಕ್ಕೆ ಬಂದಿರುವೆ. ನೀನು ದಾವ ದೊಡ್ಡ ಪರಾಕ್ರಮ ಎಂದು ಬಂದಿರುವೆ. ಮುಂದೆ ತೋರಬೇಡ ನಿನ್ನ ಅಟ್ಟಾಸತನ ಬೇಗನೆ. ಇಂದಿನ ದಿನ ನಿನ್ನಂದರ್ಸಿ ನಿನ್ನಡೆಯ ಯುದ್ಧಕ್ಕೆ ಬಂದರು ಅಂಜುಬುರ್ಕ ವಿಷ್ಣು ಅವಸ್ಥೆ ಕಣ್ಣಿನಿಂದಲೇ ಕಂಡು ನೀನು ಮಾರ ಕಾರಣವೇನೋ ಕಾರ್ಯವೇನೋ ಎಲೆ ಮೂಢಮತಿಗೆ ಜಡಮತಿಯೇ ಈಗ ಒಳ್ಳೆ ಮಾತಿನಿಂದಕ್ಕೆ ಹೋದರೆ ನಿನ್ನ ಮರ್ಯಾದೆ ಉಳಿಯುವುದು ಇಲ್ಲವಾಗಿದ್ದರೆ ಅಹಂಕಾರಕ್ಕೆ ನನ್ನಾಳು ಚಲಿಸಿದಂತ ಶಂಕರನ ಉರಿಗೊಂಡು ನಿಂತ ವರ್ಷಿಸುತ್ತ ಬರುವ ನನ್ನ ಕ್ರೂರ ಬಾಣಗಳ ನಿನ್ನಂಚಿನ್ನಂ ಚಿತ್ರಗೈದು ಬಿಡಿವೆ. ಎಲೆ ಮೂರ್ಖನೇ ಭ್ರಷ್ಟನೇ ವೃತ ಕೋಪಾರುತಕ್ಕೆ ಆಹುತಿಯಾಗಬೇಡ ಸುದರ್ಶನ. ನಿನ್ನ ಆಡಂಬರಂ ಕೊಚ್ಚಿಕೊಂಡರೆ ನಿನ್ನಂತ ಕುಲ್ಲ ರಕ್ಕಸನಿಗೆ ಈ ರಕ್ಕಸ ಸಂಹಾರ ಸುದರ್ಶನಿಗೆ ಹೆದರಿಕೆ ಉಂಟಾಗುವುದೇ? ಎಲೈ ಬಂಡ ಮಂಡಲವನ್ನ ನಡುಬುಗರಿಗೆ ಅಂತಡಿಸುವ ಭುಜ ಬಲತ್ರಾಣವುಳ್ಳ ಎನ್ನಗೆ ಭಯ ಉಂಟಾಗುವುದೇ? ಎಲೈ ಮರಳೆ ನಿಮಗೆ ಸದಾಶಿವನ್ನು ವರ ಕೊಟ್ಟವರಾದ ಪ್ರಭಾವದಿಂದ ನಿಮಗೆ ಜಯ ಉಂಟಾಗುವುದಲ್ಲದೆ ನಿಮ್ಮ ಶಕ್ತಿಗೆಂದಲ್ಲ. ಎಲೈ ಕುಲ್ಲ ಆ ಸರ್ಪಭೂಷಣನೇ ಜೀವಿಗಳವರಿಂದ ಮರಣ ಉಂಟಾಗಲೆಂದು ಕೊಟ್ಟವರಾದ ರೀತಿಯನ್ನು ಮರೆತಿರುವಿರಿ. ಮತ ಅಂದರೆ ಪರಮ ಪಾಪಿಷ್ಠರೇ. ಆದ ಕಾರಣ ನಾನು ಬಂದು ಜೀವಿಯಲ್ಲ, ಒಂದು ಆಯುಧವಾದ ಕಾರಣ ಬಳಿರಿ ಖಂಡಿತವಾಗಿ ನಿಮ್ಮ ಪ್ರಾಣ ಹೊಡೆಯಲಾರದು ಮೂಡರೆ ಜಾಗ್ರತೆಯಿಂದ ಯುದ್ಧಕ್ಕೆ ನಿಲ್ಲಲೇ ಪರಮ ಪಾಪಿಷ್ಠರೇ. ಎಲೈ ಸುದರ್ಶನ್ ಎಂಬ ಕ್ರೂರ ನೀನ್ ಯಾವ ದೊಡ್ಡ ಪರಾಕ್ರಮ ವಿಚಾರ ನೀನು ಅಂದುಕೊಂಡಷ್ಟು ಸುಲಭವಲ್ಲ ನಮ್ಮನ್ನು ಗೆಲ್ಲುವುದು ಹತ್ರ. ಆದಮ ಕುಲ್ಲ ಕಾಡು ಪರಾಕ್ರಮಿಯಾದ ಬರಿರ್ಯ ಸೂರ ನರ ಗರುಡ ಗಂಧರ್ವ ದಿಕ್ಕಿ ದಿಕ್ಕಿಗೆ ಓಡಿ ಹೋದರು. ಆ ಬ್ರಹ್ಮ ವಿಷ್ಣು ರುದ್ರಾಯುಧಗಳಿಂದ ನೀನು ನನ್ನ ಮುಂದೆ ನಿಂತು ಮಾತನಾಡಿದರೆ ನಿನ್ನಂತ ಅಲ್ಪನು ನಮ್ಮನ್ನು ಗೆಲ್ಲುವುದು ಸಾಧ್ಯವೇ? ಮೂಢಮತಿಗೆ ಮಂದಮತಿಯೇ ನಮ್ಮನ್ನು ಗೆಲ್ಲುವುದು ಬಿಡು, ನಿನ್ನ ಮನದ ಭ್ರಾಂತ ಬಿಡು ಸುದರ್ಶನ. ಎಲ್ಲವಾಗ ಸೇರಿದ ನಿನ್ನ ಸದನ ನಮ್ಮಂದ ಸಾಗಲಾರದ್ರಿಂದ ನಿಮಗಿಂತಲ ಮಕ್ಕಿ ಮೀರಿದ ಅನೇಕ ಮಂದಿ ತನ್ನ ಬರ ಚಿರಕಲಂ ಕಡಿದಿರುಳಿಸಿ ನನ್ನ ಮುಂದೆ ನಿನ್ನ ಜಂಬಮಂ ಕೊಚ್ಚಿಕೊಳ್ಳುವ ಸಾವು ಸಮೀಪಿಸದವರಿಗೆ ಸಾವಧಾನಾದ ನೀತಿ ತಿಳಿಯಿದೆಂಬಂತೆ ನನ್ನ ಹಿತವಚನಗಳು ನಿನಗೆ ಕರ್ಣ ಕಠೋರಾಗವ.
ಎಲೈ ಹದಮ ಭ್ರಷ್ಟ ಇನ್ನು ತಡಬ್ಯಾತಕ್ಕೆ ಎದುರಾಗುದುರಕ್ಕೆ ನನ್ನ ಚರಗಳ ಬರಬವ ನಿನ್ನ ಚಿರಕ್ಕೆ ಕಡದೆ ಕಡಿಯುವ ಶ್ರೀಮನ್ ಮಹಾವಿಷ್ಣುವಿನ ಪಾದಕ್ಕಿಡುವ ಮೂರ್ಖ ಮಾಡಿ ಎನ್ನೋಳು ಸಾರ್ಥ. ಅದೇ ಪ್ರಕಾರವಿದ್ದಕ್ಕೆ ನಿಲ್ಲಲ ಬಂಡ ಅಯ್ಯೋ ಅನುಜನಾದ ತಮ್ಮ ಪ್ರಸುತನ ಎನ್ನ ಅಗ್ರಜನ ಮತ್ತು ಈ ರಣರಂಗದಲ್ಲಿ ಬಿದ್ದು ಮೈಮರೆತು ಹೋದೆಯ. ಅಯ್ಯೋ ನಿನ್ನಂತ ವೀರಗ್ಗಣ ಸೋದರನು ಮರೆತು ನಾನೇ ಜೀವಿಸಲಿ. ಅಯ್ಯೋ ತಮ್ಮ ನೀನಿಲ್ಲದೆ ಈ ಸಿರಿ ಸಂಪತ್ತು ಸುಡಲೆ ಇಲ್ಲವೇ ಒಡೆಬಡಲೆ ಇಲ್ಲವೇ ನಿನ್ನ ಸಂಬಂಧಿಸಿದ ಈ ಸುದರ್ಶನೆಂಬ ಭ್ರಷ್ಟ ವಿಷ್ಣುವಿನ ಆಯುಧವಾದ ಒಂದು ಗುಡ್ಡದ ಬಂಡಿಗೆ ಶಕ್ತಿ ಆಸೆಯಿಂದ ಕಟ್ಟಿಸಿ ಮುರಿದು ಪುಡಿ ಮಾಡಿ ಬೀಸಿಬಿಡಲೆ. ಏನ್ ಮಾಡಲೆ ಏನ್ ಮಾಡಲೆ ಎಲೈ ಸಾರಥಿ ಈಗ ಹಸು ಅಳಿದು ಹೋದ ಅನುಜೀವನಿಗೋಸ್ಕರ ದುಃಖ ಮಾಡುವ ಸಮಯವಲ್ಲ. ಕದನ ಕಲಿ ಎನ್ನಿಸಿದ ಎನ್ನ ಧೀರನ ಸೋದರ ನೋಡಿದ ಎಲೈ ಮಧುಮೂರ್ಖ ಶ್ರೀಹರಿ ಆಯುಧವಾದ ಸುದರ್ಶನ ಪಾಮರನ ಮಿಡುದು ಕಸನ ಗಂಧವಂ ತೆದಿ ರಸ ಮಾಡಿ ಗಡಗಡನೆ ಕುಡಿದು ಬಿಡುವೆ. ಚಕ್ರಧಾರರಮ್ಮ ಬಿರುದು ಬಂದಿರುವ ಸಿರಿಯರಿಗೆ ಬಿರುದು ಕೊಂದು ತರುವೆ. ಎಲೈ ಘನಘಾತಕನಾದ ಸುದರ್ಶನ ಕುಲ್ಲ ನಿನ್ನ ಮಣ್ಣು ತಿಳಿಸ ಬಿಡಲಾರದ ಈ ಶಕ್ತಿ ಸುಧನ ಹಾಗಾದ್ರೆ ತಮ್ಮ ನಮ್ ಕಳೆದುಕೊಂಡ ಎನ್ನ ಆತ್ಮಕದ ಸಮಾಧಾನ ಯುದ್ಧಕ್ಕೆ ಸನ್ನಿಧಾಗ ನೆಲಕುಲ್ಲ ಅಡಿಸಿನ್ನ ಸೊಲ್ಲ ಈ ಕುಲ್ಲದ ಅನ್ನವ ನಿನ್ನ ಗರ್ವ ಮಾತನ್ನು ಮೀರಿ ನೀನು ದುರಂಕನ್ನರಾದರೆ ಖಂಡಿತವಾಗಿ ಉಳಿಯಲಾರದು ನನ್ನ ಜೀವ. ಶಕ್ತಿ ಸುದರ್ಶನ ನನ್ನ ಮಾತು ಕೇಳದ ದೊರಂಗೈದು ಕಾಲನಶವಾದನು ನನ್ನ ತಮ್ಮ ಪ್ರಚೋದನ. ಜೀವದವರಿಂದ ಮರಣ ಉಂಟಾಗಲೆಂದು ಕೊಟ್ಟಿರುವನು ನಿಜ. ಆದ್ದರಿಂದ ಜೀವರಹಿತ ವಿಷ್ಣುವಿನ ಕರೆದಿರ ರಾಜಿಸುವ ನಿಮ್ಮಂತ ಕುಲ್ಲಧನುಜರ ಸುರಗಳಂ ಚಂಡಾಡುವ ಬಲಿದಾನದಲ್ಲಿ ಎನ್ನ ಪರಾಕ್ರಮ ನೋಡಿದೀಯಾ? ಕುಲ್ಲಧನುಜನೇ ಯುದ್ಧಕ್ಕೆ ನಿಲ್ಲಲಯ್ಯದಮ ಈ ಕ್ಷಣ ಮಾಡುವ ಕುಲ್ಲ ತನ್ನ ಮಾತುಗಳನ್ನಾಡುವ ಆಯುಧವಾದ ವಿಷ್ಣು ಎಂಬ ಮೂಢಾತ್ಮನೇ ಮಂದಮತಿಯೇ ನಿನ್ನಂತ ಬಲೆದಿ ಈ ಶಕ್ತಿ ಸುಧನ ಎದುರುವನೇ ಸ್ವಲ್ಪ ತಾಳ ನಿನ್ನ ಬೆನ್ನ ಮೂಳೆಗಳನ್ನ ಮರಿವೆನ. ಚತುರ್ದಶನ ಭವನ ದೊಳಗಿರಿ ಯಾವತ್ತು ವೀರರು ನಮಗೆ ಸರಿಯಾಗಿಲ್ಲ ಒಂದು ಆ ಚಂದ್ರಮುಳರನ್ನು ಕೊಟ್ಟಿರುವನು. ಆ ವರವನ್ನು ಮರೆಯುವುದಕ್ಕಾಗಿ ಬಂದಿರುವೆ. ಗಟ್ಟು ತೀರನ್ನೊಡನೆ ಸಮರ ಮಾಡಿದರೆ ನಡೆಯುವುದಿನ ಸಮರ್ಥವ ಎನ್ನ ತಮ್ಮನ್ನ ಮತಿಸಿದೆ ಎಂಬ ಗರ್ವ ಬಿಡು. ತಾಟ ಮಾಡದೆ ಎನ್ನೊಡನೆ ಯುದ್ಧ ಮಾಡಲು ಸುದರ್ಶನ ಈ ಕ್ಷಣ ಸೇರ್ಸಿನ ಸದನ ಬಿಡು ಬಿಡು ನಿನ್ನ ದುರಂಕಾರ. ನನ್ನ ತಮ್ಮನೊಬ್ಬನು ಆತನು ಆಗಲೇ ಸಂಹಾರ ಮಾಡಿ ಎನ್ನು ಸಮರ ಸಹಜವಾಗಿ ಮಾಡಲೇ ಅದವಾ ಅವಾಯಿತೇ ಇಲ್ಲವಾಯ್ತು. ಜೀವದ ಮೇಲೆ ಆಸೆಗಿದ್ದರೆ ಮರು ಮಾತನಾಡದೆ ಸೇರು ನಿನ್ನ ಅಂತಂಪರ ಬಳಿರ್ಯ ಚಿರವನ್ನು ಅರಗಟಿಗ ಬೇಕೆಂದ ಬಣಿಸುತ್ತಿರ ಬಯ್ಯನ್ನ ಗೊರಾಕಾರದ ಚರ ಎದ್ದರಿಂದ ಖಂಡಿತವಾಗಿ ಉಳಿಯಲಾರದು ನಿನ್ನ ಚಿರ. ಯುದ್ಧಕ್ಕೆ ನಿಲ್ಲಲ ಹೆಸರು ಈ ಕ್ಷಣ ಮಾಡುವೆ ನಿನ್ನ ಅದೇ ಪ್ರಕಾರ ಯುದ್ಧಕ್ಕೆ ನಿಲ್ಲಲ ಬಂಡ ಅರ್ಜುನ ಚಂದ ಚಂದ ದಿವಿ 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 ದಿತ್ತದಿ ದಂತದಲ್ಲಿ ಚಂದ ಚಂದ ದಿತ್ತಲಾಂಗಿದ ಗತದಿಗಿನ ಇರತ್ತಿನ ಹೂವು ಉದ್ಬಿಟ್ಟು ಪೆಟ್ಟಿಗೆ ಕೊಡ್ತಾವ ಪೆಟ್ಟಿಗೆ ನಿಂತ ನೋಡು.